ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏರೋಪ್ಲೇನ್ ಮೋಡ್ನ ಆನ್ ಮಾಡಿ ಡಾಟಾನ ಯೂಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು ಯಾರಿಗೆ ಯೂಸ್ಫುಲ್ ಅಂದರೆ, ಇದು ಯಾವುದೋ ಈಗ ಒಂದು ಗೇಮ್ ಆಡ್ತಾ ಇರ್ತಾರೆ ಆನ್ಲೈನ್ದಲ್ಲಿ ಅಥವಾ ನೆಟ್ನ ಯೂಸ್ ಮಾಡ್ತಾ ಇರ್ತಾರೆ. ಆವಾಗ ಯಾರಾದರೂ ಫೋನ್ ಕಾಲ್ಸು ಮತ್ತು ಮೆಸೇಜ್ಗಳು ತುಂಬ ಡಿಸ್ಟರ್ಬ್ ಮಾಡ್ತಾ ಇರ್ತವೆ. ಅಂಥವ್ರಿಗೆ ಇವತ್ತಿನ ವಿಡಿಯೋ ಫುಲ್ಲ ಯೂಸ್ಫುಲ್ ಆಗಿರುತ್ತೆ. ಸೊ ಏನಿಲ್ಲ, ತುಂಬ ಈಸಿ ಟ್ರಿಕ್ ಇದೆ. ಮೊದಲಿಗೆ ವಿಡಿಯೋನ ಶುರು ಮಾಡೋಣ. ಸೊ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಡಾಟಾನ ಆನ್ ಮಾಡೋಣ. ಈಗ ನಾರ್ಮಲಾಗಿ ಡಾಟಾನ ಯೂಸ್ ಮಾಡ್ಬೋದು. ಈಗ ಏರೋಪ್ಲೇನ್ ಮೋಡ್ನ ಆನ್ ಮಾಡಿ ಡಾಟಾ ಯೂಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈಗ ಏರೋಪ್ಲೇನ್ ಮೋಡ್ನ ಆನ್ ಮಾಡಿ. ಈಗ ಏರೋಪ್ಲೇನ್ ಮೋಡ್ನ ಆನ್ ಮಾಡಿದರೆ ಈಗ ಯಾವ ಮೆಸೇಜ್ ಬರೋಲ್ಲ. ಸೊ ಹಾಗಾದರೆ ಡಾಟಾನ ಯೂಸ್ ಮಾಡೋದು ಹೇಗೆ? ಏರೋಪ್ಲೇನ್ ಮೋಡ್ನ ಆನ್ ಮಾಡಿ. ಈಗೇನು ಮಾಡಬೇಕಾಗಿಲ್ಲ, ಸುಮ್ಮನೆ ಡೈರೆಕ್ಟ್ ಪ್ಯಾಡಲ್ಲಿ ಬರೋದು. ಏನು ಕ್ಲಿಕ್ ಮಾಡಬೇಕು ಅಂತ ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಇದೇ ಇಂಪಾರ್ಟೆಂಟು. ಈ ಸ್ಟಾರ್ನ ಹೊಡೆದ್ಬಿಡೋದು. ಸೊ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ***46366#** ಇಷ್ಟು ಹೊಡೆದ್ರೆ ಈ 3 ಆಪ್ಷನ್ ಬರುತ್ತೆ. ಈ 3 ಆಪ್ಷನಲ್ಲಿ ಮೊದಲಿಗೆ ಬರೋ ಫೋನ್ ಇನ್ಫಾರ್ಮೇಷನ್ 1 ಅಂತ ಬರುತ್ತಲ್ಲ, ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಮೊಬೈಲ್ ರೇಡಿಯೋ ಪವರ್ ಅಂತ ಒಂದು ಆಪ್ಷನ್ ಬರುತ್ತೆ, ಅದನ್ನ ಆನ್ ಮಾಡ್ಕೊಳ್ಳಿ. ಅದನ್ನ ಆನ್ ಮಾಡ್ಕೊಂಡ್ಬಿಟ್ಟು ಇದನ್ನು ಆನ್ ಮಾಡ್ಕೊಂಡ್ಬಿಟ್ಟು ಇಷ್ಟೇ ಫ್ರೆಂಡ್ಸ್, ಮತ್ತೇನು ಮಾಡಬೇಕಾಗಿಲ್ಲ. ಸುಮ್ಮನೆ ಬ್ಯಾಕ್ ಬಂದುಬಿಡಿ. ಬ್ಯಾಕ್ ಬಂದುಬಿಟ್ಟು ಈಗ ಇಂಟರ್ನೆಟ್ ಯೂಸ್ ಆಗ್ತಾ ಇದೆ ಇಲ್ಲ ಅಂತ ನೋಡೋಣ. ಏನು ಮಾಡಬೇಕಲ್ಲ ಫ್ರೆಂಡ್ಸ್, ಯೂಟ್ಯೂಬ್ನ ಆನ್ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ಆನ್ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್, ನೆಟ್ಟು ಯೂಸ್ ಆಗುತ್ತೆ. ಸೊ ಫ್ರೆಂಡ್ಸ್ ಇಷ್ಟೇ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್.